ಕನ್ನಡ ಕನ್ನಡ ಕನ್ನಡವೆಂದಿಲ್ಲಿ ಕನ್ನಡ ನಾಡಿನ ಓಕಂದ ಕನ್ನಡ ಭಾಷೆಯ ಕೀರ್ತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ ಎಂಬ ಕುವೆಂಪುರವರ ಸಾಲುಗಳನ್ನು ಮೆಲುಕು ಹಾಕುತ್ತಾ ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ತುಂಬ ಪ್ರಾಚೀನವಾಗಿರುವ ನಮ್ಮ ಕನ್ನಡ ಭಾಷೆ ಅತ್ಯಂತ ಶ್ರೀಮಂತ ಭಾಷೆಯೂ ಹೌದು. ಈವರೆಗೆ ಕನ್ನಡದ ಸಾಹಿತಿಗಳು ತುಂಬ ಕೊಡುಗೆಗಳನ್ನು ನೀಡಿ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಕೂಡ ಪಡೆದು ಅದನ್ನು ಇನ್ನಷ್ಟು ಶ್ರೀಮಂತಗೊಳಿಸಿ ಉತ್ತುಂಗಕ್ಕೆ ಕೊಂಡೊಯ್ದಿದ್ದಾರೆ. ನಮ್ಮ ಪೂರ್ವಜರು ಅವರ ಅನುಭವಗಳ ಸಾರವನ್ನು ಗಾದೆಗಳ ಮೂಲಕ ನಮಗೆ ಬಳುವಳಿಯನ್ನಾಗಿ ನೀಡಿ ಹೋಗಿದ್ದಾರೆ. ಇಂತಹ ಗಾದೆಗಳು ನಮ್ಮ ಜೀವನಕ್ಕೆ ಉಪಯುಕ್ತವಾಗಿರುವಂತಹ ನೀತಿಗಳನ್ನು ಸಂಕ್ಷಿಪ್ತವಾಗಿ ತಿಳಿಸುತ್ತವೆ. ಇವತ್ತು ನಾವು ಕೆಲವು ಗಾದೆ ಮಾತುಗಳೊಂದಿಗೆ ಕನ್ನಡದ ಕಂಪನ್ನು ಸವಿಯೋಣ. ಅಲ್ಪರ ಸಂಗ ಅಭಿಮಾನ ಭಂಗ, ಅಕ್ಕಿ ಮೇಲಾಸೆ ನೆಂಟರ ಮೇಲೆ ಪ್ರೀತಿ, ಜರಡಿ ಸೊಸೆಗೆ ಹೇಳಿತಂತೆ ನಿನ್ನ ಬಾಲದಲ್ಲಿ ತೂತು, ತಲೆಗೆ ಬಿದ್ದ ನೀರು ಕಾಲಿಗೆ ಬೀಳಲೇಬೇಕು, ಹಣವಿದ್ದ ಗಂಡನನ್ನು ಮದುವೆಯಾದರೂ ಋಣವಿದ್ದಷ್ಟೇ ಬಾಳು, ಕಳೆಯುವುದು ಸುಲಭ ಗಳಿಸುವುದು ಕಷ್ಟ, ಮಾತು ಮನೆ ಕೆಡಿಸಿತು ತೂತು ಒಲೆ ಕೆಡಿಸಿತು, ಆನೆಯ ಭಾರ ಆನೆಗೆ ಇರುವೆಯ ಭಾರ ಇರುವೆಗೆ, ಪಾಪಿ ಧನ ಪ್ರಾಯಶ್ಚಿತ್ತಕ್ಕೆ, ಹನಿ ಹನಿಗೂಡಿದರೆ ಹಳ್ಳ ತೆನೆ ತೆನೆಗೂಡಿದರೆ ಬಳ್ಳ, ಮಾಡೋದೆಲ್ಲ ಅನಾಚಾರ ಮನೆ ಮುಂದೆ ಬೃಂದಾವನ, ಸರಿ ಸರಿಯಾಗಿದ್ದರೆ ಪರಿಪರಿ ನೆಂಟರು, ಆಪತ್ತೆಗಾದವನೇ ನೆಂಟ ಆಯ ನೋಡಿ ಪಾಯ ಹಾಕು, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು, ಅಂಬಲಿ ಕುಡಿದರು ನೆಮ್ಮದಿ ಇರಬೇಕು, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು, ತಾಯಿಯಂತೆ ಮಗಳು ನೂಲಿನಂತೆ ಸೀರೆ, 10 ಕಟ್ಟೋ ಬದಲು 1 ಮುತ್ತು ಕಟ್ಟಿ ನೋಡು, ಶಂಖದಿಂದ ಬಂದರೇನೇ ತೀರ್ಥ, ಹೀಗೆ ನಮ್ಮ ಹಿರಿಯರು ನೀಡಿರುವ ಗಾದೆಗಳಲ್ಲಿನ ನೀತಿಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಅದು ಹಸನಾಗುವಲ್ಲಿ ಸಂದೇಹವೇ ಇಲ್ಲ. ಏಕೆಂದರೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಮತ್ತೊಮ್ಮೆ ನಿಸಾರ್ ಅಹಮದ್ ಅವರು ಹಾಡಿ ಹೊಗಳಿದಂತೆ ಕನ್ನಡಾಂಬೆ ನಿತ್ಯೋತ್ಸವವಾಗಲಿ ಎಂದು ಆಶಿಸುತ್ತಾ ಕನ್ನಡವನ್ನು ತಾಯಿಯಂತೆ ಪ್ರೀತಿಸೋಣ. ಕನ್ನಡಂ ಗೆಲ್ಗೆ ಕನ್ನಡಂ ಬಾಳ್ಗೆ, ಜೈ ಕನ್ನಡಾಂಬೆ.